ಸಿಡಿ ಪ್ರಕರಣಗಳು ಹೊರಬರುತ್ತಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗದಗ ಜಿಲ್ಲೆ ರೋಣದಲ್ಲಿ ಸಿಎಂ ಬೊಮ್ಮಾಯಿ ಪ್ರತಿಕ್ರಿಯೆ ನೀಡಿದ್ದಾರೆ. ಇದು ಡಿಜಿಟಲ್ ಯುಗವಾದ್ದರಿಂದ ಹೊರಗೆ ಬರ್ತಾ ಇರಬಹುದು. ರಮೇಶ್ ಜಾರಕಿಹೊಳಿಗೆ ಮಾಹಿತಿ ಇರಬಹುದು, ನನಗೆ ಗೊತ್ತಿಲ್ಲ. ಗದಗ ಜಿಲ್ಲೆ ರೋಣದಲ್ಲಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಇದು ಡಿಜಿಟಲ್ ಯುಗವಾದ್ದರಿಂದ ಹೊರಗೆ ಬರುತ್ತಿರಬಹುದು. ರಮೇಶ್ ಜಾರಕಿಹೊಳಿಗೆ ಈ ಬಗ್ಗೆ ಮಾಹಿತಿ ಇರಬಹುದು, ಆದರೆ ನನಗೆ ಗೊತ್ತಿಲ್ಲ. ರೋಣದಲ್ಲಿ ಸಿಎಂ ಬೊಮ್ಮಾಯಿ ಈ ಹೇಳಿಕೆ ಕೊಟ್ಟಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಮತ್ತೆ ಸಿಡಿ ಪ್ರಕರಣಗಳು ಮತ್ತೆ ಬರ್ತಾ ಇದೆ ಸರ್, ಚುನಾವಣೆ ಸಂದರ್ಭದಲ್ಲಿ ಮತ್ತೆ ಸಿಡಿ ಪ್ರಕರಣಗಳು ಹೊರಗಡೆ ಬರ್ತಾ ಇದೆ. ಇದು ಡಿಜಿಟಲ್ ಯುಗ ಅಲ್ಲ ಸರ್. ಶಿವಕುಮಾರ್ ಅವರು ಸಚಿವರೊಬ್ಬರಿಗೆ ಬೆದರಿಕೆ ಆಗ್ತಾ ಇದಾರೆ, ನೀವು ಕಾಂಗ್ರೆಸ್ ಬರಲಿಲ್ಲ ಅಂದ್ರೆ ನಿಮ್ ಸಿಡಿ ಬಿಡುಗಡೆ ಮಾಡ್ತೇವೆ ಅಂತ ಬೆದರಿಕೆ ಆಗ್ತಾ ಇದೆ ಅಂತ ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ ಸರ್. ಅದು ಮಾಹಿತಿ ರಮೇಶ್ ಜಾರಕಿಹೊಳಿ ಕಡೆ ಇರ್ಬೋದು. ಅಂದರೆ ಒಂದು, ನಮ್ಮ ಯಾವ ಮಂತ್ರಿಗಳು ಇಂಥ ಬೆದರಿಕೆಗೆ ತಲೆ ಕೆಡಿಸ್ಕೊಳ್ಳೋದು? ಚುನಾವಣೆ ಸಂದರ್ಭದಲ್ಲಿ ಮತ್ತೆ ಸಿಡಿ ಪ್ರಕರಣಗಳು ಮತ್ತೆ ಬರ್ತಾ ಇದೆ ಸರ್, ಚುನಾವಣೆ ಸಂದರ್ಭದಲ್ಲಿ ಮತ್ತೆ ಸಿಡಿ ಪ್ರಕರಣಗಳು ಹೊರಗಡೆ ಬರ್ತಾ ಇದೆ. ಇದು ಡಿಜಿಟಲ್ ಯುಗ ಅಲ್ಲ ಸರ್. ಶಿವಕುಮಾರ್ ಅವರು ಸಚಿವರೊಬ್ಬರಿಗೆ ಬೆದರಿಕೆ ಆಗ್ತಾ ಇದಾರೆ, ನೀವು ಕಾಂಗ್ರೆಸ್ ಬರಲಿಲ್ಲ ಅಂದ್ರೆ ನಿಮ್ ಸಿಡಿ ಬಿಡುಗಡೆ ಮಾಡ್ತೇವೆ ಅಂತ ಬೆದರಿಕೆ ಆಗ್ತಾ ಇದೆ.